couple of extra ball he bowled that wide and no ball. Still just conceded 7 run in that 5 ball. Good bowling performance from this young Akash. He's such a spectacular bowler. Beautiful bowling. Got the rid of the bat. And he is walking back to the pavilion. Shakir, good wicket keeping. Rizwan Todar behind the stump. Absolutely magnificent. So the young talented Muni is now bought into the attack for the second over. He is a one more very good leg spin now. Seven for the loss of one wicket. That's a big wicket of Shakir Jacky. Already back to the pavilion. Vrias into the middle. What a brilliant over he bowled in the previous match. Outstanding bowling performance from Vrias. Oh, slow delivery. Santosh just slipping his right hand near the direction of the ball into the deep extra cover. They're going for the second run. Look at the Riaz running between the wicket. He's such an energy showing in the field. Such a fabulous cricketer. Two more runs added in the account of the batting team. 9 on the board for the loss of one wicket. 1.1 completed. 9 for the loss of one wicket. Muniz, the young talented bowler. Beautiful leg spin ball. Went for the big shot. What a brilliant fielding. Absolutely magnificent. I think that's Tanzim. Tanzim with the brilliant fielding. Certainly saved 4 run for his team. Yes, Bedra Media cameraman. Oh, that's a fabulous fielding. Absolutely magnificent save. Just taken a single only. 5 run saved. Oh, same kind. That's not a replay of Shakir dismissal. That's what exactly happened now. Similar kind of dismissal. This time, Riaz. So the new batsman now, captain of Souhar, the Kuppepado, Asif into the middle. He's a legend of the Kuppepado, no doubt about it. Such a good cricket career. What a fabulous cricketer, Asif. He's a fantastic captain. Good cricketer. The captain of Souhar, the Kuppepado, into the middle. Muniz, 4 time is poly mark. Lovely shot. This is the easy catch for Tanzim according to his standard. He's such a fabulous fielder. And Asif did not disturb the scoreboard. And he's walking back to the pavilion. Wickets are tumbling here. Muniz with the breakthrough. Tanzim the catcher there. The new batsman Ijaz into the middle. ಈ ಒಂದು ಪಂದ್ಯ ಕೂಡದ ಮುಖ್ಯ ಆಕರ್ಷಣೆ ವ್ಯಕ್ತಿ ತಮ್ಮ ಅಭಿಮಾನಿಗಳು ಸಂಘಟಿಸುವಂತ ಓ ದಟ್ ಬೋಲ್.
that shot! What a brilliant shot from Ashraf! What a shot! Straight down the ground into the long on fence for six. Absolutely brilliant. Got everything, elevation and distance. High, handsome, outside the park for six. ಈ ಒಂದು ಪಂದ್ಯ ಕೂಡ ಮುಖ್ಯ ಆಕರ್ಷಣೆ ವ್ಯಕ್ತಿ ಖಂಡಿತವಾಗಿಯೂ ತಮ್ಮ ಅಭಿಮಾನಿ ಬಲಗ ಸಂಘಟಿಸುವಂತಹ ಈ ಒಂದು ಕ್ರಿಕೆಟ್ ಪಂದ್ಯಾಕೂಟಕ್ಕೆ ಬಹಳಷ್ಟು ಪ್ರೀತಿಯಿಂದ ಆಗಮಿಸಿದಂಥ ವ್ಯಕ್ತಿಯಾಗಿದ್ದಾರೆ. ಒಬ್ಬ ಅದ್ಭುತ ಕ್ರಿಕೆಟಿಗೆ ಕೂಡ ಪ್ಯಾರಡೈಸ್ ಕೃಷ್ಣಾಪುರ ಇದರ ಸದಸ್ಯರು ಕೂಡ, ಒಬ್ಬ ಅದ್ಭುತ ಕ್ರಿಕೆಟ್ ಪ್ರೇಮಿ ನಮ್ಮ ಆತ್ಮೀಯರು ಆದಂತಹ ಮೊಯ್ದಿನ್ ಬಾವ ಸರ್ ಅವರ ಆಗಮನವಾಗಿದೆ. ಅವರಿಗೆ ಜೈ ತುಳ್ನಾಡು ಅಗಸ್ತ್ಯ ಟ್ರೋಫಿ 2024 ಪರವಾಗಿ ತುಂಬಿದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾರ್ಟ್ಲಿ ವೆಲ್ಕಮ್ ಮೊಯ್ದಿನ್ ಬಾವ ಸರ್ ಫಾರ್ ಇನ್ ದಿಸ್ ವಂಡರ್ಫುಲ್ ಕ್ರಿಕೆಟ್ ಟೂರ್ನಮೆಂಟ್. ಯುವರ್ ಪ್ರೆಸೆನ್ಸ್ ಈಸ್ ಫೀಲ್ ಲೈಕ್ ಅ ಚೆರಿ ಆನ್ ದ ಕೇಕ್ ಫಾರ್ ಇನ್ ದಿಸ್ ವಂಡರ್ಫುಲ್ ಕ್ರಿಕೆಟ್ ಟೂರ್ನಮೆಂಟ್. ಥ್ಯಾಂಕ್ ಯು ಸೋ ಮಚ್ ಸರ್. The Fans Association of Mohidin Bawa conducted this Tulunadu Agastya Trophy 2024. Now, the presence of Mohidin Bawa, sir, it's definitely feel like a cherry on the cake for in this wonderful cricket tournament. Thank you so much and heartily welcome Mohidin Bawa, sir, for in this wonderful cricket tournament. He had some injury, still he loved the cricket match, still he loved Gurupura Kaikamba, still he loved this Agastya Trophy. That's why he came and watching in this final. Thank you so much behalf of all the cricket lovers, Mohidin Bawa sir. That's a lovely delivery, just bowled that around the off stump. So Naveed, ball that couple of delivery, 19 for 3 wicket. How hard the Kup Pepado, what a day they are having. Remember, yesterday morning, first match won by Todar, friends, Todar. And today morning, first match won by Sauhard the Kup Pepado. And that two team playing the final. Yes, last four ball remaining of the first innings. ಅದೇ ರೀತಿ ಈ ಒಂದು ಪಂದ್ಯ ಕೂಡಿದ ವೀಕ್ಷಣೆಯಲ್ಲಿ ನಮ್ಮೊಂದಿಗೆ ಗೌರವ ಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ಈ ಒಂದು ಪಂದ್ಯ ಕೂಡಿದ ಮೆರುಗನ್ನು ಮತ್ತಷ್ಟು ಹೆಚ್ಚಿಸಿದ್ದು ತಮ್ಮ ಅಭಿಮಾನಿಗಳು ಸಂಘಟಿಸುವಂಥ ಈ ಒಂದು ಪಂದ್ಯಾಕೂಟಕ್ಕೆ ನಮ್ಮೊಂದಿಗೆ ಬಹಳಷ್ಟು ಪ್ರೀತಿ ಇಟ್ಟು ಆಗಬೇಕಂತ ವ್ಯಕ್ತಿ ಖಂಡಿತವಾಗಿಯೂ ಮೊಯ್ದಿನ್ ಬಾವರ್ ಅವರ ಬಗ್ಗೆ ಹೇಳಬೇಕೆಂದಿಲ್ಲ. ಎಲ್ಲರಿಗೂ ಚಿರಪರಿಚಿತ ಹೆಸರು, ಒಬ್ಬ ಅದ್ಭುತ ಕ್ರಿಕೆಟಿಗ ಕೂಡ, ಅದ್ಭುತ ಜನನಾಯಕ. ತಮ್ಮ ಆಗಮನದಿಂದ ಈ ಒಂದು ಪಂದ್ಯಾಕೂಟಕ್ಕೆ ಬಹಳಷ್ಟು ಮೆರುಗಣ್ಣು ಬಂದಿದೆ. ವಾಟ್ ಎ ಶಾಟ್! ಅಶ್ರಫ್ ಡೀಲಿಂಗ್ ವಿತ್ ದ ಸಿಕ್ಸಸ್ in this evening. If anyone can hit six like drinking water, it's none other than Ashraf. What a fabulous shot, this time straight as an arrow. What a brilliant batting. ಈ ಒಂದು ಪಂದ್ಯ ಕೂಡಿದ ವೀಕ್ಷಣೆ ನಮ್ಮೊಂದಿಗೆ ಆಗಮಿಸಿದ್ದಾರೆ ಸುನಿಲ್ ಫೆರ್ನಾಂಡಿಸ್ ಸರ್. ತಮ್ಮನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಗಂಜಿಮಠ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಶ್ರೀ ಸುನಿಲ್ ಫೆರ್ನಾಂಡಿಸ್ ಸರ್, ಸರ್ ತಮ್ಮನ್ನು ಪ್ರೀತಿಪೂರ್ವಕವಾಗಿ ಮುಖ್ಯ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ. ಲಾಸ್ಟ್ ಒನ್ ಬಾಲ್ ರಿಮೇನಿಂಗ್ ಆಫ್ ದ ಇನ್ನಿಂಗ್ಸ್, 28 ರನ್ ಆಲ್ ಇನ್ ದ ಬೋರ್ಡ್. ಐ ಫೀಲ್ ಲೈಕ್ ದಿಸ್ ಅ ವೆರಿ ಗುಡ್ ರನ್ ದೇ ಮೇಂಟೈನಿಂಗ್. ಏಜಾಸ್ ವೆಂಟ್ ಫಾರ್ ದ ಬಿಗ್ ಶಾಟ್. ಈ ಕ್ಯಾನ್ ಈ ಗೆಟ್ ಡಿಸ್ಟೆನ್ಸ್? ನೋ, ದ ಟೂ ಫೀಲ್ಡರ್ಸ್ ಗೆಂಟ್ ಫಾರ್ ದ ಕ್ಯಾಚ್ ಬಟ್ ದೇ ಕುಡ್ ನಾಟ್ ಏಬಲ್ ಟು ಕ್ಯಾಚ್ ಇಟ್. ಇನ್ನಿಂಗ್ಸ್ ನಂಬರ್ ಒನ್ ಕಂಪ್ಲೀಟೆಡ್. 31 ಇಸ್ ಅ ಟಾರ್ಗೆಟ್ ವಿನ್ ದಿಸ್ ಮ್ಯಾಚ್. ಅದೇ ರೀತಿ ಈ ಒಂದು ಪಂದ್ಯಾಕೂಟಕ್ಕೆ ನಮ್ಮೊಂದಿಗಿದ್ದಾರೆ ಈ ಒಂದು ಪಂದ್ಯಾಕೂಟದ ಮುಖ್ಯ ರೂವಾರಿಗಳು, ಉಪಾಧ್ಯಕ್ಷರು ಗುರುಪುರ ಗ್ರಾಮ ಪಂಚಾಯತ್ ದಾವೂದ್ ಬಂಗ್ಲೆಗುಡ್ಡೆ ಸರ್. ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿ ಗಂಜಿಮಠ ಗ್ರಾಮ ಪಂಚಾಯತ್ ಸದಸ್ಯ ಅಂತ
ಆರಂಭಿಕ ಇನ್ನಿಂಗ್ಸ್ ಅಲ್ಲಿ ಮುಕ್ತಾಯಗೊಳ್ಳುತ್ತಾ ಇದೆ. 18 ಚೆಂಡುಗಳ ಮುಂದೆ ಗಳಿಸಿದ್ದು 30 ಓಟಗಳು, 31 ಸವಾಲು ಇದೆ ತೋಡಾರು ಫ್ರೆಂಡ್ಸ್ ತೋಡಾರು ತಂಡಕ್ಕೆ. ಅಶ್ರಫ್ ಬಾರಿಸಿದಂತಹ ಅಮೋಘ ಶೈಲಿಯ ಸಿಕ್ಸರ್ಗಳೊಂದಿಗೆ ಸೌಹಾರ್ದ ಕುಪ್ಪೆ ಬದವು ತಂಡ ಇಲ್ಲಿ 31 ಓಟವನ್ನು ಗಳಿಸಿಕೊಳ್ಳುತ್ತಾ ಇದೆ. ಪಂದ್ಯ ಕೂಡ ನೇರ ವೀಕ್ಷಣೆಯಲ್ಲಿರುವಂತಹ ದರ್ಬಾರ್ ರಫೀಕ್ ತಾವುಗಳು ವೇದಿಕೆಗೆ ಆಹ್ವಾನಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ. ಸೊಗಸಾದ ಹೊಡೆತ ಒಂಟಿ ಓಟಗಳು ಯಶಸ್ವಿ ಆಗುತ್ತಾ ಇದೆ. ಬಿ ಎ ಮೊಯ್ದೀನ್ ಬಾಬಾ ಅಭಿಮಾನಿ ಬಳಗ ಗುರುಪುರ ಕೈ ಕಂಬಿದ ಆಶ್ರಯದಲ್ಲಿ ಸಾಗುತ್ತಿರುವಂತಹ ಅಗಸ್ತ್ಯ ಟ್ರೋಫಿ 2024 ಫೈನಲ್ ಪಂದ್ಯಾಕೂಟ ಮುಂದುವರಿಯುತ್ತಾ ಇದೆ. ಪಂದ್ಯ ಕೂಡದ ನೇರ ವೀಕ್ಷಣೆಯಲ್ಲಿರುವಂತಹ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರತಕ್ಕಂತಹ ಅಶ್ರಫ್ ಟಿಕೆ ಅಧ್ಯಕ್ಷರು ಸಿಎಫ್ಸಿ ದ್ವಿತೀಯ ಓವರಿನ 3 ಚೆಂಡುಗಳು ಮುಕ್ತಾಯಗೊಳ್ಳುತ್ತಾ ಇದೆ. ಅಂಕಿಅಂಶ ಪಟ್ಟಿಯಲ್ಲಿ ಚೋರಿಯಾಗುತ್ತಾ 4 ಮುಖ್ಯ ಅತಿಥಿಗಳು ಪಂದ್ಯಾಕೂಟದ ನೇರ ವೀಕ್ಷಣೆಯಲ್ಲಿ ಇನ್ನಿರುವ ಮುಖ್ಯ ಅತಿಥಿಗಳಾಗಿರತಕ್ಕಂತಹ ಎ ಕೆ ಹನೀಫ್ ಉದ್ಯಮಿ ಅಡ್ಡೂರು ತಾವುಗಳನ್ನು ಕೂಡ ಬಹಳಷ್ಟು ಪ್ರೀತಿಪೂರ್ವಕತೆಯೊಂದಿಗೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಸೊಗಸಾದ ದಾಳಿ ಶ್ರೇಷ್ಠ ಮಟ್ಟದಲ್ಲಿ ಬಂದಿರತಕ್ಕಂತಹ ಚೆಂಡಾಗಿತ್ತು. ಇಲ್ಲಿ ರಿಜ್ವಾನ್ ಕಡೆಗೆಸಿದಂತಹ ಓವರಿನ 4 ಚೆಂಡು ಬಹಳಷ್ಟು ಸೊಗಸಾಗಿತ್ತು. ಇಲ್ಲಿ ರಿಯಾಜ ಎಸೆದಂತಹ ದಾಳಿ ಕಾಲಿಗೆ ತಗುಳಿದಂತಹ ಚೆಂಡಾಗಿತ್ತು. ಇಲ್ಲಿ ಮಗದೊಂದು ಉದ್ದರಿಯನ್ನು ಬಿಟ್ಟುಕೊಡುತ್ತಾ ಇದೆ. 4 ಚೆಂಡುಗಳು ಮುಕ್ತಾಯಗೊಳ್ಳುತ್ತಾ ಇದೆ. ಅಂತಿಮ 2 ಚೆಂಡುಗಳು ಮಾತ್ರ ಬಾಕಿ ಉಳಿತಾ ಇದೆ. ದಾಂಡುಗಾರು ಉದ್ದರಿಗಳ ಮೇಲೆ ಉದ್ದರಿಯನ್ನು ಬಿಟ್ಟುಕೊಡುತ್ತಾ ಇದ್ದಾರೆ. ನವೀದ್ ಇನ್ ಟು ದ ಮಿಡಲ್. ರಿಯಾಜ್ ಓವರಿನ 5 ಚೆಂಡನ್ನು ಮುಂದುವರಿಸಬೇಕಾಗಿದೆ. ಸೊಗಸಾದ ದಾಳಿ ಶ್ರೇಷ್ಠ ಮಟ್ಟ ದಾಳಿಯಾಗಿತ್ತು. ವಿಕೆಟ್ಗಳ ಮಧ್ಯೆ ಚುರುಕಿನ ಓಡಾಟಗಳು ನೇರ ಗುರಿ ಬಿದ್ದದೆಯಾದಲ್ಲಿ ಅಪಾಯವಿತ್ತು. ಇಲ್ಲಿ ಅಂತಿಮ 1 ಚೆಂಡು ಮಾತ್ರ ಬಾಕಿ ಉಳಿತಾ ಇದೆ.
ರಿಯಾಜ ಮೂಡ್ ಶೆಡ್ಡೆ ದಾಳಿಯಲ್ಲಿ ಮೂಡ್ ಶೆಡ್ ಎಕ್ಸ್ಪ್ರೆಸ್ ಎಂದು ಖ್ಯಾತಿಯನ್ನು ಪಡೆದಿರತಕ್ಕಂತಹ ರಿಯಾಜ ಇದುವರೆಗೂ 5 ಚೆಂಡುಗಳನ್ನು ಸಿದ್ಧಕೊಂಡು ಇಲ್ಲಿ ಓವರಿನ ಅಂತಿಮೊಂದು ಚೆಂಡು ಮಾತ್ರ ಬಾಕಿ ಉಳಿತಾ ಇದೆ. ರಿಜ್ವಾನ್ ತೋಡಾರ್ ಕಡೆಗೆ ಓವರಿನ ಅಂತಿಮ ಚೆಂಡನ್ನು ಮುಂದುವರಿಸಬೇಕಾಗಿದೆ. ರಿವರ್ಸಿಪ್ ಮಾಡುವಂತಹ ಯತ್ನ, ನಾಟಕೀಯ ಪ್ರದರ್ಶನಗಳು, ವಿಕೆಟ್ಗಳ ಮಧ್ಯೆ ಚುರುಕಿನ ಓಡಾಟಗಳು, ದಾಂಡುಗಾರನನ್ನು ಕಟ್ಟಿಹಾಕುವಂತಹ ದಾಳಿಗಾರಿಕೆಯನ್ನು ಮುಂದುವರಿಸಿದ್ರು ಇಲ್ಲಿ ರಿಯಾಜ್ ಮುರ್ಷೆಡ್ಡೆ. ಓವರ್ ಸಂಖ್ಯೆ 2 ಮುಕ್ತಾಯಗೊಳ್ಳುತ್ತಾ ಇದೆ ಆಫ್ಟರ್ ಕಂಪ್ಲೀಷನ್. 2 ಓವರ್ ಸ್ಕೋರ್ ನೌ ಮೊಝೆಂಟು 6 ಆನ್ ದಿ ಬೋರ್ಡ್, ಲಾಸ್ ಆಫ್ 3 ವಿಕೆಟ್ಸ್. ಇಲ್ಲಿ ಆರಂಭಿಕ 12 ಚೆಂಡುಗಳು ಮುಕ್ತಾಯಗೊಳ್ಳುತ್ತಾ ಇದೆ. ಅಂಕಿಅಂಶ ಪಟ್ಟಿಯಲ್ಲಿದೆ 6 6 ಚೆಂಡುವಿದೆ, 25 ಓಟದ ಅವಶ್ಯಕತೆ, 6 ಬಾಲ್ ರಿಮೈನಿಂಗ್ ನಾವು, 25 ರನ್ ರಿಕ್ವೈರ್ಡ್. ಪಂದ್ಯಕೂಟದ ವೀಕ್ಷಣೆಯಲ್ಲಿರುವಂತಹ ಮುಖ್ಯ ಅತಿಥಿಯಾಗಿರತಕ್ಕಂಥ ಬಿ ಎ ಮೊಯ್ದೀನ್ ಬಾವ ತಾವುಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ಸರ್ವ ಸಮಸ್ತ ಕ್ರೀಡಾಭಿಮಾನಿ ಬಂಧುಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಓವರಿನ ಆರಂಭದ ಚೆಂಡು ಇಲ್ಲಿ ಫೈಜಲ್ ಬಿತ್ತಪಾದ ದಾಳಿಯಲ್ಲಿ ಸೊಗಸಾದ ದಾಳಿಯಾಗಿತ್ತು, ಚೆಂಡು ಚುಕ್ಕಿಯಾಗುತ್ತಾ ಇದೆ. ಓವರಿನ ದ್ವಿತೀಯ ಚೆಂಡನ್ನು ಮುಂದುವರಿಸಬೇಕಾಗಿದೆ. ಶ್ರೇಷ್ಠ ಮಟ್ಟದ ದಾಳಿ, ಮತ್ತೆ ಚೆಂಡು ಚುಕ್ಕಿಯಾಗುತ್ತಾ ಇದೆ. ಇಲ್ಲಿ ಯಾವುದೇ ಓಟಕ್ಕೆ ಮನವನ್ನಿಡುತ್ತಾ ಇಲ್ಲ ತೋಡಾರು ಫ್ರೆಂಡ್ಸ್. ತೋಡಾರು ವಿರುದ್ಧವಾಗಿದೆ ಸೌಹಾರ್ದ ಕುಪ್ಪೆಪ್ಪದವು, ಎರಡು ಪ್ರತಿಷ್ಠಿತ ತಂಡಗಳ ನಡುವಿನ ಸೆಣಸಾಟ. ಇಲ್ಲಿ ಓವರಿನ ತೃತೀಯ ಚೆಂಡು ಚಾಲನೆಯಲ್ಲಿದೆ. ರಿಜ್ವಾನ್ ಕಡೆಗೆ ಸೊಗಸಾದ ಹೊಡೆತ, ವಿಕೆಟ್ಗಳ ಮಧ್ಯೆ ಚುರುಕಿನ ಓಡಾಟಗಳು, ಒಂಟಿ ಓಟಗಳು. ಇಲ್ಲಿ ಲೆಗ್ ಬೈಸ್ ಮುಖೇನ ಯಶಸ್ವಿಯಾಗುವುದಾದ್ರೆ ಅಂಕಿಅಂಶ ಪಟ್ಟಿಯಲ್ಲಿದೆ. 7-3 ಚೆಂಡುಗಳು ಮುಕ್ತಾಯಗೊಳ್ಳುತ್ತಾ ಇದೆ. ಪಂದ್ಯಕೂಟದ ನೇರ ವೀಕ್ಷಣೆಯಲ್ಲಿರುವಂತಹ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರತಕ್ಕಂತಹ ರಜಾಕ್ ಮಲಲಿ ತಾವುಗಳನ್ನು ಕೂಡ ಬಹಳಷ್ಟು ಪ್ರೀತಿ ಪೂರ್ವಕತೆಯೊಂದಿಗೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ತಾವುಗಳು ವೇದಿಕೆಗೆ ಬಂದು ತಮ್ಮ ಆಸನವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ. ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರತಕ್ಕಂತಹ ರೈಸ್ ಗಂಜಿಮಠ ತಾವುಗಳನ್ನು ಕೂಡ ಗುರುತಿಸಿಕೊಳ್ಳುತ್ತಾ ಇದ್ದೇವೆ. ತಾವುಗಳು ವೇದಿಕೆಗೆ ಬಂದು ತಮ್ಮ ಆಸನವನ್ನು ಸ್ವೀಕರಿಸಬೇಕಾಗಿ ಕೇಳಿ
ಸಿ ಬಿ ಎನ್ ಮೊಯಿದ್ದೀನ್ ಬಾ ವೈದ್ಯರ ಆಶ್ರಯದಲ್ಲಿ ಸಾಗಿದ ಬರುತ್ತಂತಹ ಅಗಸ್ತ್ಯ ಟ್ರೋಫಿ 2024 ಅಂತಿಮ ಕಾಲಘಟ್ಟದ ಸಮಾರೋಪ ಸಮಾರಂಭ ಕಾರ್ಯಕ್ರಮ ಸಾಗಿ ಬರಲಿಕ್ಕಿದೆ. ಮುಖ್ಯ ಅತಿಥಿಗಳಾಗಿರತಕ್ಕಂತಹ ಶ್ರೀಯುತ ಮೊಯಿದ್ದೀನ್ ಬಾವ ನಮ್ಮೊಂದಿಗೆ ಸೇರಿಕೊಳ್ಳುತ್ತಾ ಇದ್ದಾರೆ. ಪಟಾಕಿ ಹಚ್ಚುವ ಮುಖೇನ ಫೈನಲ್ ಪಂದ್ಯಾಕೂಟವನ್ನು ಗೆದ್ದುಕೊಂಡಿರತಕ್ಕಂತಹ ಫೈನಲ್ ಪಂದ್ಯಾಕೂಟವನ್ನು ಗೆದ್ದುಕೊಂಡಿರತಕ್ಕಂತಹ ಸೌಹಾರ್ದ ಕುಪ್ಪೆಪ್ಪದವ ತಂಡ ಎರಡು ತಂಡಗಳಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಮುಂದಕ್ಕೆ ಸಮಾರೋಪ ಸಮಾರಂಭ ಸಾಗಿ ಬರಲಿಕ್ಕಿದೆ. ಮುಖ್ಯ ಅತಿಥಿಗಳು ಪಂದ್ಯಾಕೂಟದ ವೇದಿಕೆಯಲ್ಲಿ ಹಾಸೀನರಾಗಿದ್ದಾರೆ. ಸರ್ವ ಸಮಸ್ತ ಕ್ರೀಡಾಭಿಮಾನಿ ಬಂಧುಗಳ ಪರವಾಗಿ ಮುಖ್ಯ ಅತಿಥಿಗಳಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಕೆಲವೇ ಕ್ಷಣಗಳಲ್ಲಿ ಸಮಾರೋಪ ಸಮಾರಂಭ ಸಾಗಿ ಬರಲಿಕ್ಕಿದೆ. ಹಲ್ ಹಲ್ ಈ ಒಂದು ಪಂದ್ಯಾಕೂಟದ ಸಮಾರೋಪ ಸಮಾರಂಭ ದಯವಿಟ್ಟು ಸಮಾರೋಪ ಸಮಾರಂಭ ಈಗಾಗಲೇ ನಡೆಯಲಿರುವುದು. ಫೈನಲ್ನಲ್ಲಿ ಫೈನಲ್ ಪಂದ್ಯಾಟವನ್ನು ಆಡಿದಂಥ ಎರಡೂ ತಂಡಗಳು ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಬನ್ನಿ. ಚಿಕ್ಕದಾಗಿ ಚೊಕ್ಕದಾಗಿ ಈ ಒಂದು ಪಂದ್ಯಾಕೂಟವನ್ನು ನಾವು ಸಮಾರೋಪ ಸಮಾರಂಭವನ್ನು ಮುಕ್ತಾಯಗೊಳಿಸಲಿದ್ದೇವೆ. ಈ ಒಂದು ಪಂದ್ಯಾಕೂಟದಲ್ಲಿ ಖಂಡಿತವಾಗಿಯೂ ಅರ್ಹ ವ್ಯಕ್ತಿಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ಇದೆ. ದಯವಿಟ್ಟು ಫೈನಲ್ ಪ್ರವೇಶಿಸಿದಂಥ ಸೌಹಾರ್ದ ಕುಪ್ಪೆಬದು ತಂಡದ ಆಟಗಾರರು, ಅದೇ ರೀತಿ ತೋಡಾರ್ ಫ್ರೆಂಡ್ಸ್ ತೋಡಾರ್ ತಂಡದ ಆಟಗಾರರು ವೇದಿಕೆಯ ಮುಂಭಾಗಕ್ಕೆ ಬರಬೇಕಾಗಿ ತಮ್ಮಲ್ಲಿ ನಾವು ವಿನಮ್ರ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇವೆ. ಅದೇ ರೀತಿ ಸೌಹಾರ್ದ ಕುಪ್ಪೆಬಾದು ತಂಡದ ಮಾಲಕರು ಹಾಗೂ ತೋಡಾರ್ ಫ್ರೆಂಡ್ಸ್ ತೋಡಾರ್ ತಂಡದ ಮಾಲಕರು ವ್ಯವಸ್ಥಾಪಕರ ಬಳಿ ಸೇರಬೇಕಾಗಿ ತಮ್ಮಲ್ಲಿ ನಾವು ವಿನಮ್ರ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇವೆ. ದಯವಿಟ್ಟು ಸಮಯ ಬಹಳಷ್ಟು ಅಭಾವವಿದೆ. ಎರಡೂ ತಂಡದ ಆಟಗಾರರು ವೇದಿಕೆ ಮುಂಭಾಗಕ್ಕೆ ಬನ್ನಿ. ಬಹಳಷ್ಟು ಕರೆಗೆ ಅವಕಾಶವನ್ನು ನೀಡಬೇಡಿ. ಅದೇ ರೀತಿ ದಯವಿಟ್ಟು ಎರಡು ತಂದ ಆಟಗಾರರು ವೇದಿಕೆಯ ಮುಂಭಾಗಕ್ಕೆ ಬನ್ನಿ. ಈ ಒಂದು ಪಂದ್ಯಾಕೂಟದ ಕುರಿತು ನಮ್ಮ ಗೌರವಾನ್ವಿತ ಅತಿಥಿಗಳು ಅವರ ಅಭಿಮಾನಿ ಬಳಗದ ವತಿಯಿಂದ ಈ ಒಂದು ಪಂದ್ಯಾಕೂಟವನ್ನು ಏರ್ಪಡಿಸಲಾಗಿತ್ತು. ಮೊಯಿದ್ದೀನ್ ಬಾವ ಸರ್ ಅವರು ಒಂದೆರಡು ಮಾತಾಡಬೇಕಾಗಿ ತಮ್ಮಲ್ಲಿ ನಾವು ವಿನಮ್ರ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇವೆ. ಜೈ ತುಳುನಾಡು ಅಗಸ್ತ್ಯ ಟ್ರೋಫಿ 2024 ಇದರ ಸಮಾರೋಪ ಸಮಾರಂಭ ಭಾಳ ಯಶಸ್ವಿಯಾಗಿ ಸಾಧಾರಣ ಈ ಭಾಗದ ಪ್ರೇಕ್ಷಕರಿಗೆ ಮತ್ತು ಈ ಭಾಗದ ಎಲ್ಲ ಆಟಗಾರರಿಗೆ ಹುರುಪು ತನ್ನುವಂತಹ ಒಂದು ಕೆಲಸವನ್ನು ಮಾಡಿ ಸೌಹಾರ್ದ ಕುಪ್ಪೆ ಪದವು ಪ್ರಪ್ರಥಮ ಪ್ರಶಸ್ತಿಯನ್ನು ಗೆದ್ದಿದೆ. ಆ ತಂಡಕ್ಕೆ
ಅದೇ ಥರ ಇವತ್ತು ಯಾವ ರೀತಿಯಲ್ಲಿ ಫೈನಲ್ ಪಂದ್ಯವನ್ನು ಪಂದ್ಯಾಟದಲ್ಲಿ ಸೆಣಸಾಡಿ ಎರಡನೇ ಸ್ಥಾನ ಗಳಿಸಿಕೊಟ್ಟಂತಹ ತೋಡಾರಿನ ತಂಡ, ತೋಡಾರಿನ ತಂಡ ದ್ವಿತೀಯ ಟ್ರಾಫಿಯನ್ನು ಗೆದ್ದು ಬಹಳಷ್ಟು ಪ್ರಬಲವಾದ ಈ ಒಂದು ಪಂದ್ಯಾಟವನ್ನು ಫೈನಲ್ ಹಂತದವರೆಗೆ ಬಂದು ಅನೇಕ ತಂಡಗಳನ್ನು ಸೋಲಿಸಿ ಬಂದಿರುವಂತಹ ತಂಡವಾಗಿರುತ್ತದೆ. ಆ ಆಟಗಾರರಿಗೂ ಅದರ ನಾಯಕನಿಗೂ ನಾನು ಅಭಿನಂದನೆಯನ್ನು ಈ ಭಾಗದ ಸಂಘಟಕರ ಮೂಲಕ ಕೊಡಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಇವತ್ತು ಈ ವೇದಿಕೆಯಲ್ಲಿ ನನ್ನೊಂದಿಗೆ ಅಡ್ಡೂರಿನ ಪ್ರಖ್ಯಾತ ಉದ್ಯಮಿಯಾಗಿರುವಂತಹ ಹನೀಫ್ರವರಿದ್ದಾರೆ. ನನ್ನ ಆತ್ಮೀಯ ಮಿತ್ರರು ಮೊಯ್ದಿನ್ ಬಾವ ಅಭಿಮಾನಿ ಬಳಗದ ಈ ಭಾಗದ ಪ್ರಮುಖ ನಾಯಕರಾಗಿರುವಂತಹ ಮತ್ತು ಈ ಭಾಗದ ಬಡವರ ಬಂಧು ಮತ್ತು ಇಲ್ಲಿಯ ಪಂಚಾಯತಿನ ಉಪಾಧ್ಯಕ್ಷರಾಗಿದ್ದುಕೊಂಡು ಸರ್ವರಿಗೂ ನೆನಪು ಮಾಡುವಂತಹ ಒಂದು ಮನುಷ್ಯ, ಅದುವೇ ದಾವೂದ್ ಬಂಗ್ಲೆಗುಡ್ಡ ಅಂತ ಹೇಳುವಂತಹ ಪ್ರದೇಶದ ದಾವೂದ್ ಅವರಿದ್ದಾರೆ. ಅದೇ ಥರ ಈ ಭಾಗದ ಇನ್ನೋರ್ವ ನನ್ನ ಆತ್ಮೀಯ ಮಿತ್ರರಾದ ಸಾದಿಕ್ರವರಿದ್ದಾರೆ, ಇಮ್ತಿಯಾಜ್ರವರಿದ್ದಾರೆ. ಅದೇ ಥರ ಈ ಭಾಗದ ಯಶಸ್ವಿ ಉದ್ಯಮಿ ಸಿರಾಜ್ರವರಿದ್ದಾರೆ, ಅಶ್ಫಾಕ್ರವರಿದ್ದಾರೆ. ಮತ್ತು ನನ್ನ ಆತ್ಮೀಯ ಮಿತ್ರರು ಈ ಭಾಗದ ಬಡವರ ಕಣ್ಮಣಿಯಾಗಿರುವ ಎಂ ಜಿ ಇಕ್ಬಾಲ್ರವರಿದ್ದಾರೆ. ಮತ್ತು ನನ್ನ ಆತ್ಮೀಯ ಮಿತ್ರರು ಈ ಭಾಗದಲ್ಲಿ ಭಾಳ ಯಶಸ್ವಿಯಾಗಿ ಸುನಿಲ್ ಫರ್ನಾಂಡಿಸ್ ಅಂದರೆ ಯಾವ ಸುನಿಲ್ಗಿಂತಲೂ ಸ್ಟ್ರೈಟ್ ಫಾರ್ವರ್ಡ್ ಸುನಿಲ್ ಅಂತ ಹೇಳುವಂತಹ ಸಂದರ್ಭ, ಈ ಸಂದರ್ಭವನ್ನು ನಾನು ಹೇಳಬೇಕಾಗ್ತದೆ ಅಂತ ಸುನಿಲ್ ಫರ್ನಾಂಡಿಸ್ರವರಿದ್ದಾರೆ. ಅದೇ ಥರ ನಮ್ಮ ಪಂಚಾಯತಿನ ಸದಸ್ಯರಾದ ಜಹೂರ್ ಖಾನ್ರವರು, ಬಹುಶಃ ಇವತ್ತು 104 degrees ಜ್ವರ ಆದ್ರೂ ಇಲ್ಲಿಗೆ ಈ ಪಂದ್ಯಾಟಕ್ಕಾಗಿ ಬಂದಿದ್ದಾರೆ. ಅದೇ ಥರ ನನ್ನ ಆತ್ಮೀಯ ಮಿತ್ರರಾದ ಅಶ್ರಫ್ರವರಿದ್ದಾರೆ, ಅದೇ ಥರ ರೈಸ್ರವರಿದ್ದಾರೆ. ಮತ್ತು ಈ ಭಾಗದ ಬಹಳ ಯಶಸ್ವಿ ಹೋರಾಟಗಾರ, ತಾನು ಆಟೋ ರಿಕ್ಷಾದಲ್ಲಿ ದುಡಿದ್ರೂ ಈ ಭಾಗದ ಜನರಿಗೆ ಇವತ್ತು ತನ್ನ ಅಣ್ಣ ಯಾವ ರೀತಿಯಲ್ಲಿ ಜಾಕೀರ್ರವರು ಈ ಭಾಗದಲ್ಲಿ ಮನೆ ಮಾತಾಗಿದ್ದರೋ ಅವರ ಹೆಸರಿಗೆ ಗೌರವವನ್ನು ತರುವಂತಹ ಕೆಲಸವನ್ನು ದಿವಂಗತ ಜಾಕೀರ್ರವರ ಆ ಹೆಸರಿನ ಒಂದು ವ್ಯವಸ್ಥೆಗೆ ಉಜ್ವಲವಾದ ಒಂದು ಭವಿಷ್ಯವನ್ನು ತಂದುಕೊಡುವಂತಹ ಅವರ ಸಹೋದರರಾದ ನನ್ನ ಇರ್ಫಾನ್ರವರಿದ್ದಾರೆ. ಅದೇ ಥರ ವೇದಿಕೆಯಲ್ಲಿ ನನ್ನ ಆತ್ಮೀಯ ವಿನೋದ್ರವರಿದ್ದಾರೆ. ಅದೇ ಥರ ಎಲ್ಲ ಹಸನ್ ಬಶೀರ್ರವರಿದ್ದಾರೆ, ಕೈಕಂಬ ಫ್ರೆಂಡ್ಸಿನ ಅಧ್ಯಕ್ಷರು ಮತ್ತು ಆದ್ಯರವರು ಮತ್ತು ಇಲ್ಲಿ ಸೇರಿರುವಂಥ ಎಲ್ಲ ಕ್ರಿಕೆಟ್ ಅಭಿಮಾನಿಗಳೇ, ಕ್ರಿಕೆಟ್ ಆಟಗಾರರೇ, ಜಾಹೀರ್ರವರೇ ಮತ್ತು ಎಲ್ಲ ಎರಡು ತಂಡಗಳ ನಾಯಕರು ಮತ್ತು ತಂಡದ ಸದಸ್ಯರುಗಳೇ ಮತ್ತು ಸಂಘಟಕರು ಮತ್ತು ಆ ಪಂದ್ಯಾಟದಲ್ಲಿ ಅಂಪೈರಿಗಳನ್ನು ನಿರ್ವಹಿಸಿದಂತಹ ಯಶಸ್ವಿ ಅಂಪೈರ್ಗಳೇ, ಕಾಮೆಂಟೇಟರ್ಗಳೇ ಮತ್ತು ನನ್ನ ಆತ್ಮೀಯ ಕ್ರಿಕೆಟ್ ಅಭಿಮಾನಿಗಳೇ, ಭಾಳ ಸಂತೋಷ ಆಗ್ತಾಯಿದೆ. ನಾನು ಸಮೇತ ಇವತ್ತು ಒಂದು ಶಾಸಕನಾಗಿ ಬರಲಿಕ್ಕೆ ಮುಖ್ಯ ಕಾರಣ ಈ ಕ್ರಿಕೆಟ್ ಆಟದಿಂದ ಸಮಾಜ ಸೇವೆಯನ್ನು ಮಾಡುವಂತಹ ಒಂದು ಗುರಿಯನ್ನು ಹೊಂದಿದ್ದೆ. ಪ್ಯಾರಡೈಸ್ ಅಂತ ಹೇಳುವಂತಹ ಒಂದು ಸಂಸ್ಥೆಯೊಂದಿಗೆ ನಾನು ಕ್ರಿಕೆಟ್ ಆಟವನ್ನು ಅಂಡರ್ ಆರ್ಮ್ನಲ್ಲಿ ಆಡಿ ಬಹುಶಃ ಅದರ ನಾಯಕನಾಗಿ ಅದರ ಅಧ್ಯಕ್ಷನಾಗಿ ಇವತ್ತಿಗೂ ನನಗೆ ಕ್ರಿಕೆಟ್ ಅಂತ ಹೇಳಿದರೆ ಪಂಚಪ್ರಾಣ. ನಾನು ಅದರ ಮೂಲಕ KPL ಕರ್ನಾಟಕ ಪ್ರೀಮಿಯರ್ ಲೀಗ್ ಅಂತ ಹೇಳುವಂತಹ KCR ಅವರ ಒಂದು ವ್ಯವಸ್ಥೆಯನ್ನು ಮಾಡಿದೆ. ಮತ್ತು ಈ ಭಾಗದಲ್ಲಿ ನಮ್ಮ ಯಾವ ರೀತಿಯಲ್ಲಿ ಅಂಡರ್ ಆರ್ಮ್ನಲ್ಲಿ ಆಡ್ತಾ ಇದ್ದಾರೆ ಅವರುಗಳು ಓವರ್ ಆರ್ಮಿಗೆ ಇವತ್ತು ತಮ್ಮ ವ್ಯವಸ್ಥೆಗಳನ್ನು ಬದಲಾಯಿಸಿಕೊಂಡು ಆ ವಿಶ್ವ ಮಟ್ಟದಲ್ಲಿ ನಡೆಯುವಂತಹ ಆ ಕ್ರಿಕೆಟ್ ಮಟ್ಟದಲ್ಲಿ ಅವರು ಏರಿಸಬೇಕು ಅಂತೇಳಿ ಬ್ಯಾಂಗ್ಳೂರು ಯುನೈಟೆಡ್ ಒಂದಾಗಬೇಕು ಅಂತ ಹೇಳುವಂತಹ ನಿಟ್ಟಿನಲ್ಲಿ ನಾನು ಇಂತಹ ಒಂದು ವ್ಯವಸ್ಥೆಯನ್ನು ಅಂದು ಮಾಡಿದಂತಹ ನೆನಪನ್ನು ತಮಗೆ ತರಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಬಹುಶಃ ಇವತ್ತು ಈ ಭಾಗದಲ್ಲಿ ಕ್ರಿಕೆಟ್ ಆಟವನ್ನು ಆಡಬೇಕು ಅಂತೇಳಿ ತನ್ವೀರ್ರವರು ಇರ್ಬೋದು, ಅವರ ತಂಡ ಇರ್ಬೋದು, ಬಹಳ ಯಶಸ್ವಿಯಾಗಿ ಹೋರಾಟವನ್ನು ಮಾಡಿ ಇದು ಬಹಳ ಸುಂದರವಾಗಿ ಈ ಭಾಗದಲ್ಲಿ ನೆಲೆಸಿ ಬರಬೇಕು, ಈ ಭಾಗದ ಈ ಪಂದ್ಯಾಟಗಳು ಯಶಸ್ವಿಯಾಗಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಹಲವು ದಿವಸಗಳ ಶ್ರಮ ಇದಕ್ಕೆ ಕಾರಣಕರ್ತಾಗಿದೆ. ಬಹುಶಃ ಅದಕ್ಕೆ ನನ್ನ ಹೆಸರನ್ನಿಟ್ಟಿರುವಂತಹದ್ದು, ನಿಮಗೆ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಬಹುಶಃ ಇದನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ದೀರಾ. ನಾವಿಲ್ಲಿ ಒದ್ದಾಗಿದ್ದುಕೊಂಡು ಶಾಂತಿ ಮತ್ತು ಸೌಹಾರ್ದತೆಯ ಮಂತ್ರ ಈ ಕ್ರಿಕೆಟ್ ಆಟದಲ್ಲಿದೆ. ಇಲ್ಲಿ ನಾವೆಲ್ಲರೂ ಒಂದು ಸಹೋದರತ್ವದಿಂದ ಬಾಳುವಂಥ ಕೆಲಸ ಆಗಬೇಕು. ಬಹುಶಃ ನೀವು
ನಾನು ನಿಮಗೆ ತಲೆಬಾಗಿ ನಮನವನ್ನು ಸಲ್ಲಿಸ್ತೇನೆ. ನಾವೆಲ್ಲರ ಪರಶುರಾಮನ ಸೃಷ್ಟಿಯಾಗಿರುವಂಥ ಈ ತುಳುನಾಡಿನವರು ಇಲ್ಲಿ ಈ ಪಂದ್ಯಾಟಕ್ಕೆ ತಾವು ಯಶಸ್ವಿಯಾಗಿ ಜೈ ತುಳುನಾಡು ಅಂತ ಹೇಳುವಂಥ ಒಂದು ಪದವನ್ನು ಕೊಟ್ಟು ನಮ್ಮ ತುಳುನಾಡಿನ ಪ್ರತಿಯೊಬ್ಬರ ಕಲಿಗಳ ಆ ತುಳುನಾಡಿನ ಆ ತುಳು ಅಪ್ಪನ ಜೋಕುಲು ಅಂತ ಹೇಳಿ ಪಂಪಿನಂಚಿನ ಆ ವ್ಯವಸ್ಥೆಗೆ ನಿಕ್ಕಲು ಭಾರಿ ಒಂಜಿ ಮರ್ಯಾದಿನ ಗೌರವವನ್ನು ಕೊಡ್ತಾರೆ. ನಿಕ್ಕಲಿಗೆ ತರಬಾಗದೆ ನಮನನ್ನು ಸಲ್ಲಿಸೋ ಒಂದಲ್ಲೇ ಬಹುಶಃ ಇಂಚಿನ ಆ ತುಳುನಾಡದ ಪುದರಡು ನಮ್ಮ ಆಯ್ನಾತ್ ಎಡ್ಡಪ್ಪನಂಚಿನ ಕೆಲಸ ಮಲ್ಪುಗ ಮುಲ್ಪತ್ತಿನಂಚಿನ ಜಾತಿ ಭೇದ ಮತ ಮಾತೆಲ್ಲ ಆ ತುಳುನಾಡದ ಪುದರಡು ಈ ತುಳುವೆರಾದ ನಮ್ಮ ಒಂಜಿ ಶಮಣ ಮಲ್ಪುನಂಚಿನ ಕೆಲಸಕ್ಕೂ ನಮ್ಮ ಒಂಜಾಕ ಪಂಪಿನಂಚಿನ ಪಾತ್ರವನ್ನು ಪಂಡದೆ ಯಾನ್ಲ ಸಮೇತ ಇತೆ ತುಳುನಾಡದ ಆ ತುಳು ಭಾಷೆನೇ ಎನ್ಮನೆ ಪರಿಚಯದವರು ಸೇರೋಡು ಪಂಪಿಂಚಿನ ಅವೇಲಕ್ಕ ಪುರಾಣಿ ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಬರ್ಪಿನಂಚಿನ ಸಂದರ್ಭಡು ಎನ್ನ ಕಾರ್ಬೇಣೆ ತಿಂದಾಂಡಲ ಈ ಭಾಗದ ನಾಯಕರನ್ನ ಅಕ್ಲಿನ ಪತ್ತೊಂದು ಫಿಲ್ಮ್ ಆ್ಯಕ್ಟ್ರೆಸ್ ಅಕ್ಲಿನ ಪತ್ತೊಂದು ತುಳುತರಂಗದ ಅಕ್ಲಿನ ಪತ್ತೊಂದು ಮುರಾಣಿ ಸಿ ಎಮ್ಗೆ ಮನವಿನ ಕೊರೆಯ ಇನಿ ವಿಧಾನ ಪರಿಷತ್ತದ ಅಧಿವೇಶನ ಉಡ್ಲ ಗಮನ ಸೆಲುವೆ ಸೂಚನೆ ಎನ್ನ ಬ್ರದರ್ ಆಯ್ನಂಚಿನ ಫರೋಕ್ರೇ ಸದಸ್ಯರಾದುಲ್ಲೇರು ನೆತ್ತ ವಿಷಯಡು ಚರ್ಚೆ ಮಲ್ದೇರು ಮುಖ್ಯಮಂತ್ರಿಗಳ ಭರಸೆ ಮಲ್ದೇರು ಆಯ್ನಾತ್ ಬೇಗ ತುಳುನಾಡು ಅಭಿವೃದ್ಧಿ ಆಗಿಡುದಂಡ ಆ ತುಳುವೆರ್ನ ಆ ಭಾಷೆ ಖಂಡಿತವಾದ ಅಧಿಕೃತ ಭಾಷೆವಾದ ರಡ್ಡನೇ ಭಾಷೆವಾದ ಕನ್ನಡದೊಟ್ಟಿಗೂ ಆ ಭಾಷೆ ಸೇರೋಡು ಪಂಪಿನಂಚಿನ ಅಭಿಲಾಷೆ ಎಂಟನೇ ಪರಿಚಯದೊಡ್ಲ ಸೇರೋಡು ಪಂಪಿನ ಅಭಿಲಾಷೆ ಅದಕ್ಕೆ ಮಾತ್ರಲ್ಲ ಒಂಜಿ ರಿಜಿಸ್ಟರ್ ಲೆಟರ್ನೇ ನಿಕ್ಲು ಪ್ರೈಮ್ ಮಿನಿಸ್ಟರ್ ಮೋದಿಗೆ ಅವೇಲಕ್ಕ ಸಿದ್ದರಾಮಯ್ಯರಿಗೆ ಕಡಪುಡ್ನಂಚಿನ ಕೆಲಸವನ್ನು ಮಲ್ಪಡು ದುಂಬುದ ಮೇ ತಿಂಗಳು ಐ ಪಿ ಎಲ್ ಕೈತಲ್ ಮುಟ್ಟಾಣ ಬಣ್ಣಗ ಮುಗಿಯೋ ಬಣ್ಣಗ ಬೆಂಗಳೂರು ಆ ರೀತಿಗೆ ತುಳುನಾಡದ ಕಂಬಲ ಅಣಿ ಆತನೇ ಅವೇಲಕ್ಕ ತುಳುನಾಡದ ಅಂಡರ್ ಆರ್ಮ್ ಕ್ರಿಕೆಟ್ ಬಹುಶಃ ವಿಶ್ವದ ಓಲ್ಲ ಗೊಬ್ಬುಜೇರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಳುವೇರು ಮಾತ್ರ ಗೊಬ್ಬುನಂಚಿನ ಆ ಗೊಬ್ಬುನು ಬೆಂಗಳೂರು ಮಲ್ಲ ಮೈದಾನಡು ಒಂಜಿ ಲೀಗ್ ಲೆವೆಲ್ ಮಲ್ಪುನಂಚಿನ ಒಂಜಿ ನಿಯತ್ತಿನ ಮಲ್ದ ನಿಕ್ಲು ಮಾತ್ರ ಅಡಿಗೆ ಎನ್ಮ ದಿನ ಬತ್ತದೆ ಆ ಗೊಬ್ಬುದ ಪೊರ್ಲನು ಎಡ್ಡತಿರ ಎಡ್ಡಪುಡ ರೀತಿಯಲ್ಲಿ ಮಲ್ಪಡು ಪಂಪಿನಂಚಿನ ಪಾತ್ರನು ಪಂಡದು ಎಣ್ಣ ರೆಡ್ಡು ಮದಿ ಉಂತಾವೆ. ಜೈ ಹಿಂದ್ ಜೈ ತುಳುನಾಡು. ಖಂಡಿತವಾಗಿಯೂ ಈ ಒಂದು ಪಂದ್ಯಾಕೂಟದ ಬಗ್ಗೆ ತಮ್ಮ ಅಭಿಮಾನಿಗಳು ಸಂಘಟಿಸಿದಂಥ ಈ ಒಂದು ಪಂದ್ಯಾಕೂಟದ ಬಗ್ಗೆ ಬಹಳಷ್ಟು ಅಚ್ಚುಕಟ್ಟಾಗಿ, ಏಕೆಂದರೆ ಮೊಯ್ದೀನ್ ಬಾವರ್ ಅವರ ಬಗ್ಗೆ ಹೇಳಬೇಕಂತ ಇಲ್ಲ, ಕ್ರಿಕೆಟ್ ಬಗ್ಗೆ ಬಹಳಷ್ಟು ತಿಳಿದಂಥ ವ್ಯಕ್ತಿಯಾಗಿದ್ದಾರೆ. ಕ್ರಿಕೆಟ್ ಆಡಿದವರು, ಪ್ಯಾರಡೈಸ್ ಕೃಷ್ಣಾಪುರ ತಂಡದ ಅಧ್ಯಕ್ಷರು ಕೂಡ ಅವರು. ಅವರ ಬಗ್ಗೆ ಹೇಳಬೇಕಂತಿಲ್ಲ. ಈ ಒಂದು ಅವರ ಅಭಿಮಾನಿಗಳು ಸಂಘಟಿಸಿದಂಥ ಈ ಒಂದು ಪಂದ್ಯಾಕೂಟಕ್ಕೆ ಕಾಲು ನೋವು ಇದ್ದರೂ ಕೂಡ ಪ್ರೀತಿಯಿಂದ ಆಗಮಿಸಿದಂಥ ಮೊಯ್ದೀನ್ ಬಾವರ್ ಅವರಿಗೆ ಗಟ್ಟಿ ಚಪ್ಪಾಳೆ ಬರಲಿ, ಎಲ್ಲರೂ ಕೂಡ ಗಟ್ಟಿ ಚಪ್ಪಾಳೆ ನೀಡಬೇಕಾಗಿ ತಮ್ಮಲ್ಲಿ ನಾವು ವಿನಮ್ರ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೀವಿ. ಖಂಡಿತವಾಗಿಯೂ ವೇದಿಕೆಯಲ್ಲಿರುವಂಥ ಮುಖ್ಯ ಅತಿಥಿಗಳನ್ನು ಸ್ವಾಗತಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ವೇದಿಕೆಯಲ್ಲಿ ನಮ್ಮ ಜೊತೆಗಿದ್ದಾರೆ ಅಶ್ಫಾಕ್ ಮಿಜಾರ್, ತಮ್ಮನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅವರಿಗೆ ತನ್ವೀರ್ ಅವರು ಒಂದು ಮೊಮೆಂಟೋವನ್ನು ನೀಡಿ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ನಾವು ವಿನಮ್ರ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇವೆ. ಅದೇ ರೀತಿ ವೇದಿಕೆಯಲ್ಲಿರುವ ಇನ್ನೊಂದು ಮುಖ್ಯ ಅತಿಥಿ ಸಿರಾಜ್ ರವರು ಇದ್ದಾರೆ. ಅವರಿಗೆ ಕೂಡ ತನ್ವೀರ್ ಅವರು ಆ ಒಂದು ದಯವಿಟ್ಟು ಮುಖ್ಯ ಅತಿಥಿಗಳು ಯಾರು ಕೂಡ ಬೇಸರ ಮಾಡಬಾರ್ದು, ಏಕೆಂದರೆ ಸಮಯ ಬಹಳಷ್ಟು ಕಡಿಮೆ ಇದೆ. ಇಮ್ತಿಯಾಸ್ ಸರ್ ಕೂಡ ನಮ್ಮದೇ ಇದ್ದಾರೆ, ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾರ್ಟ್ಲಿ ವೆಲ್ಕಮ್ ಸರ್. ಸಾದಿಕ್ ಸರ್ ಅವರು ಕೂಡ ಇದ್ದಾರೆ, ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅಶ್ರಫ್ ಸರ್ ಅವರು ಕೂಡ ಇದ್ದಾರೆ, ತಮ್ಮನ್ನು ಕೂಡ ಪ್ರೀತಿ. ರಿಯಾ ಸರ್. ಅನೀಫ್ ಸರ್ ಅವರು ನಮ್ಮೊಂದಿಗಿದ್ದಾರೆ ಸರ್, ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಪಂದ್ಯಾಕೂಟದ ಮುಖ್ಯ ರೂವಾರಿ ನಮ್ಮ ದಾವೂದ್ ಸರ್, ಉಪಾಧ್ಯಕ್ಷರು ಗುರುಪುರ ಗ್ರಾಮ ಪಂಚಾಯತ್. ಖಂಡಿತವಾಗಿ ಗಟ್ಟಿ ಚಪ್ಪಾಳೆ ಬರಲಿ. ಕಳೆದ ಎರಡು ದಿನಗಳ ಕಾಲ ವ್ಯವಸ್ಥಾಪಕ ಜೊತೆ ಸಹಕರಿಸಿದಂತ ವ್ಯಕ್ತಿಯಾಗಿದ್ದಾರೆ ದಾವೂದ್ ಸರ್. ಹಾರ್ಟ್ಲಿ ವೆಲ್ಕಮ್ ಸರ್. ಎಂ ಜೆ ಇಕ್ಬಾಲ್ ಅವರು ಕೂಡ ನಮ್ಮೊಂದಿಗಿದ್ದಾರೆ ಸರ್, ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಗಂಜಿಮಠ ಗ್ರಾಮ ಪಂಚಾಯತ್ ಸದಸ್ಯರು, ಅದ್ಭುತ ಕ್ರಿಕೆಟ್ ಪ್ರೇಮಿ ಸುನಿಲ್ ಫೆರ್ನಾಂಡಿಸ್ ಸರ್ ಅವರು ಕೂಡ ಇದ್ದಾರೆ, ತಮಗೂ ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಸೂರಲ್ಪಾಡಿದರ ಅಧ್ಯಕ್ಷರಾದಂತ ಸಿ ಎಫ್ ಸಿ ಅಶ್ರಫ್ ಸರ್ ಅವರು ಕೂಡಿದ್ದಾರೆ, ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಮುಂದಿನ ಒಂದು ಮೊಮೆಂಟವನ್ನು ಈ ಪಂದ್ಯಾಕೂಟದ ಮತ್ತೊಬ್ಬರು ಮುಖ್ಯ ರೂವಾರಿ ಅಶ್ರಫ್ ಅಚ್ಚಿರೋ ಅವರು ನೀಡಬೇಕಾಗಿ ತಮ್ಮಲ್ಲಿ ವಿನಮ್ರ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇವೆ. ಗಂಜಿಮಠ ಜಾಮಿಯಾ ಮಸೀದಿ ಇದರ ಉಪಾಧ್ಯಕ್ಷ ರೈಸ್ ಸರ್ ಅವರು ನಮ್ಮೊಂದಿಗಿದ್ದಾರೆ ಸರ್, ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಅಗಸ್ತ್ಯ ಎಂಬ ಈ ಒಂದು ಹೆಸರಿಗೆ ಕಾರಣಕರ್ತರಾದ ವ್ಯಕ್ತಿಯಾಗಿದ್ದಾರೆ. ತಮ್ಮ ಮುದ್ದು ಮಗುವಿನ ಹೆಸರನ್ನು ಈ ಒಂದು ಪಂದ್ಯಾಕೂಟಕ್ಕೆ ಇಡಿದಂತಹ ವಿನೋದ್ ಸರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಸರ್, ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾರ್ಟ್ಲಿ ವೆಲ್ಕಮ್ ಸರ್. ಹಸನ್ ನಜೀರ್ ಅವರು ಕೂಡ ನಮ್ಮೊಂದಿಗೆ ವೇದಿಕೆಯಲ್ಲಿದ್ದೀರಾ. ಸರ್, ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಶಾಹಿದ್ ಸರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಸರ್, ತಮ್ಮನ್ನು ಕೂಡ ಗೌರವದ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾರ್ಟ್ಲಿ ವೆಲ್ಕಮ್ ಶಾಹಿದ್ ಸರ್. ಶಾಹಿದ್ ಸರ್ ಅವರಿಗೆ ಈಗಾಗಲೇ ಆ ಒಂದು ಗೌರವದ ಸ್ಮರಣಿಕೆಯನ್ನು ಶಾಹಿದ್ ಸರ್ ಅವರು ಸ್ವೀಕರಿಸ್ತಾ ಇದ್ದಾರೆ. ಹಾರ್ಟ್ಲಿ ವೆಲ್ಕಮ್ ಶಾಹಿದ್ ಸರ್. ಆದಿಯ ಸ್ಟೋರ್ ಇದರ ಹಾಕ ಅಂತ ಅಬ್ದುಲ್ ರಹಮಾನ್ ಆದಿಯಾರ್ ಅವರು ನಮ್ಮೊಂದಿಗೆ ವೇದಿಕೆಯಲ್ಲಿ ಇದ್ದೀರಾ. ಸರ್, ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಖಂಡಿತವಾಗಿಯೂ ಅದ್ಭುತ ಕ್ರಿಕೆಟ್ ಪ್ರೇಮಿ, ನಿನ್ನೆಯಿಂದ ಕೂಡ ನಮ್ಮೊಂದಿಗೆ ಸಹಕರಿಸಿದ ವ್ಯಕ್ತಿಯಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಬಿದ್ರಾ ಮೀಡಿಯಾದ ಕ್ಯಾಮರಾದ ಕಣ್ಣುಗಳು ಎಲ್ಲ ದೃಷ್ಟಿಯನ್ನು ದೇಶ ವಿದೇಶಗಳಿಗೆ ಪ್ರಸಾರ ಮಾಡ್ತಾ ಇದೆ. ಜಾಹೀರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿ ಎಂ ಎ ರಜಾಕ್ ಸರ್, ಗಂಜಿಮಠ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರಾದ ಎಂ ಎ ರಜಾಕ್ ಸರ್ ಅವರಿದ್ದಾರೆ. ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಇವರಿಗೆ ಕೂಡ ಅಶ್ರಫ್ ಅಚ್ಚರ್ ಅವರು ಅದೇ ರೀತಿ ಆರ್ ಎಸ್ ಇರ್ಫಾನ್ ರವರು ಕೂಡ ನಮ್ಮೊಂದಿಗೆ ವೇದಿಕೆಯಲ್ಲಿದ್ದೀರಾ. ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಖಂಡಿತವಾಗಿಯೂ ನಿನ್ನೆ ಬೆಳಿಗ್ಗೆ ಬಂದು ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ಜೊತೆಗಿದ್ದರು. ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾರ್ಟ್ಲಿ ವೆಲ್ಕಮ್ ಸರ್ ಆರ್ ಎಸ್ ಇಕ್ಬಾಲ್ ಸರ್, ಇರ್ಫಾನ್ ಸರ್. ಗಂಜಿಮಠ ಗ್ರಾಮ ಪಂಚಾಯತ್ ಸದಸ್ಯರು, ಈ ಒಂದು ಪಂದ್ಯಾಕೂಟಕ್ಕೆ ಎಲ್ಲ ರೀತಿಯಲ್ಲಿ ಸಹಕರಿಸಿದಂತಹ ಜಹೂರ್ ಸರ್ ಅವರಿದ್ದಾರೆ. ಸರ್, ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾರ್ಟ್ಲಿ ವೆಲ್ಕಮ್ ಜಹೂರ್ ಸರ್. ಪಿಸಿ ಮನ್ಸೂರ್ ಅಡ್ಡೂರು, ಈ ಒಂದು ಪಂದ್ಯಾಕೂಟದ ಮುಖ್ಯ ಸಮಾರಂಭದಲ್ಲಿ ನಾವು ಕಾಣ್ತಾ ಇದ್ದೇವೆ. ಸರ್, ತಮ್ಮನ್ನು ಪ್ರೀತಿಪೂರ್ವಕವಾಗಿ ಭವ್ಯ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿ ಇನ್ನೊಬ್ಬರು ಮುಖ್ಯ ಅತಿಥಿ ಆರಿಸ್ ಕಲಾಯ್, ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ದಯವಿಟ್ಟು ವೇದಿಕೆಯಲ್ಲಿ ಬಂದು ಆಸೀನರಾಗಬೇಕು. ಆರಿಸ್ ಕಲಾಯ್ ಅವರಿಗೆ ತನ್ವೀರ್ ಅವರು ಆ ಒಂದು ಸ್ಮರಣಿಕೆಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಆರಿಸ್ ಕಲಾಯ್, ಹಾರ್ಟ್ಲಿ ವೆಲ್ಕಮ್ ಸರ್. ಮುಂದಿನದಾಗಿ ಈ ಒಂದು ಪಂದ್ಯಾಕೂಟದ ಸಮಾರೋಪ ಸಮಾರಂಭದಲ್ಲಿ 7 ವ್ಯಕ್ತಿಗಳಿಗೆ ಒಂದು ಗೌರವದ ಸನ್ಮಾನ ಕಾರ್ಯಕ್ರಮ ನೀಡಿದ್ದಾರೆ. ಪ್ರಪ್ರಥಮವಾಗಿ ಈ ಒಂದು ಪಂದ್ಯಾಕೂಟವನ್ನು ನಡೆಸಲು ಮುಖ್ಯ ರೂವಾರಿಗಳು ಮೊಯ್ದೀನ್ ಬಾಬಾ ಸರ್, ಇವರಿಗೆ ಒಂದು ಗೌರವದ ಸನ್ಮಾನ ಇದೆ. ತನ್ನ ಅಭಿಮಾನಿಗಳು ಸಂಘಟಿಸುವಂತಹ ಈ ಒಂದು ಪಂದ್ಯಾಕೂಟಕ್ಕೆ ತಮ್ಮ ಮೇಲೆ ಪ್ರೀತಿ ಇಟ್ಟು ಆಗಮಿಸಿದಂತಹ ಮೊಯ್ದೀನ್ ಬಾಬಾ ಸರ್ ಅದ್ಭುತ ರಾಜಕಾರಣಿ, ಜನ ಮೆಚ್ಚಿದ ನಾಯಕರು, ಅದೇ ರೀತಿ ಒಬ್ಬ ಅದ್ಭುತ ಕ್ರಿಕೆಟಿಗ. ದಯವಿಟ್ಟು ಕಟ್ಟಿ ಚಪ್ಪಾಳೆ ಬರಲಿ. ಈ ಒಂದು ಪಂದ್ಯಾಕೂಟದ ಮುಖ್ಯ ರೂವಾರಿಗಳು ಮೊಯ್ದೀನ್ ಬಾಬಾ ಸರ್, ಇವರಿಗೆ ಆ ಒಂದು ಮೊಮೆಂಟವನ್ನು ನೀಡಿ ಗೌರವದ ಖಂಡಿತವಾಗಿಯೂ ಬಹಳಷ್ಟು ಉತ್ಸಾಹಿ ವ್ಯಕ್ತಿಗಳು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಗೌರವದ ಒಂದು ಸನ್ಮಾನವನ್ನು ಮಾಡಲಾಗ್ತಾ ಇದೆ. ಥ್ಯಾಂಕ್ ಯು ಸೋ ಮಚ್ ಸರ್. ಮುಂದಿನದಾಗಿ ಈ ಒಂದು ಪಂದ್ಯಾಕೂಟದ ಮುಖ್ಯ ರೂವಾರಿಗಳು ಗುರುಪುರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ದಾವೂದ್ ಸರ್ ಅವರು ದಯವಿಟ್ಟು ಆ ಒಂದು ಚೇರ್ ಅಲ್ಲಿ ಬಂದು ಆಸೀನರಾಗಿ. ದಾವೂದ್ ಸರ್, ಇವರಿಗೆ ಒಂದು ಗೌರವದ ಸನ್ಮಾನ ಕಾರ್ಯಕ್ರಮ ಇದೆ. ಇವರಿಗೆ
ಇಕ್ಬಾಲ್ ಎಂ ಜಿ, ಜಹೂರ್ ಹಾಗೂ ಮೊಯ್ದಿನ್ ಬಾವ ಸರ್ ಅವರು ಸೇರಿ ಆ ಒಂದು ಶಾಲು ಓದಿಸಿ ಸ್ಮರಣಿಕೆಯನ್ನು ನೀಡಿ ಗೌರವದ ಸ್ವಾಗತವನ್ನು ಗೌರವದ ಸನ್ಮಾನ ಮಾಡಬೇಕಾಗಿ ತಮ್ಮಲ್ಲಿ ನಾವು ವಿನಮ್ರ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಖಂಡಿತವಾಗಿ ಕಳೆದ ಬಹಳಷ್ಟು ದಿನಗಳಿಂದ ವ್ಯವಸ್ಥಾಪಕರ ಜೊತೆ ನಿಂತು ಸಹಕರಿಸಿ ಈ ಒಂದು ಪಂದ್ಯಕೂಟದ ಯಶಸ್ವಿಗೆ ಅದ್ಭುತವಾಗಿ ಸಹಕರಿಸಿದಂಥ ವ್ಯಕ್ತಿಗಳು ಅವರಿಗೆ ಒಂದು ಗೌರವದ ಸನ್ಮಾನ ಕಾರ್ಯಕ್ರಮವನ್ನು ಬಿ ಎ ಮೊಯ್ದಿನ್ ಬಾವ ಇವರ ಅಭಿಮಾನಿ ಬಳಗ ಕ್ರಿಕೆಟ್ ಆಟಗಾರರು ಇಲ್ಲಿ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಅರ್ಹ ವ್ಯಕ್ತಿ. ಥ್ಯಾಂಕ್ ಯು ಸೋ ಮಚ್ ಸರ್, ತಮ್ಮ ಸೇವೆ ಮತ್ತೆ ಕೂಡ ಮುಂದುವರಿಲಿ ಎಂದು ನಾವು ಕೇಳಿಕೊಳ್ತಾ ಇದ್ದೇವೆ. ಮುಂದಿನದಾಗಿ ಗಂಜಿಮಠ ಗ್ರಾಮ ಪಂಚಾಯತ್ ಸದಸ್ಯರಾದ ಜಹೂರ್ ಸರ್ ಅವರು ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಅವರಿಗೆ ಕೂಡ ಮೊಯ್ದಿನ್ ಬಾವ ಸರ್ ಅವರು ಶಾಲು ಓದಿಸಿ ಅದೇ ರೀತಿ ದಾವೂದ್ ಸರ್ ಅವರು ಸ್ಮರಣಿಕೆಯನ್ನು ನೀಡುತ್ತಾ ಆ ಒಂದು ಗೌರವದ ಸ್ವಾಗತ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಗಟ್ಟಿ ಚಪ್ಪಾಲೆ ಬರಲಿ. ಜಹೂರ್ ಸರ್ ಈ ಒಂದು ಪಂದ್ಯ ಕೂಡ ಎಲ್ಲ ರೀತಿಯಲ್ಲಿ ಸಹಕರಿಸಿದಂಥ ವ್ಯಕ್ತಿಯಾಗಿದ್ದಾರೆ. ಥ್ಯಾಂಕ್ ಯು ಸೋ ಮಚ್ ಜಹೂರ್ ಸರ್. ಮುಂದಿನದಾಗಿ ಖಂಡಿತವಾಗಿ ನೆನಪಿಸಲೇಬೇಕು, ಈ ಒಂದು ಪಂದ್ಯಾಕೂಟಕ್ಕೆ ಬಹಳಷ್ಟು ಶ್ರಮವನ್ನು ಪಟ್ಟಂತಹ ಎರಡು ವ್ಯಕ್ತಿಗಳು, ಅದರಲ್ಲಿ ಕೂಡ ಕಳೆದ ಎರಡು ತಿಂಗಳಿಂದ ಬಹಳಷ್ಟು ಕಷ್ಟಪಟ್ಟು ಮೊಯ್ದಿನ್ ಬಾವ ಅಭಿಮಾನಿ ಬಳಗವನ್ನು ಕಟ್ಟಿಕೊಂಡು ಈ ಒಂದು ಪಂದ್ಯಾಕೂಟಕ್ಕೆ ಮುಖ್ಯ ಕಾರಣಕರ್ತ ಅಂತ ಮೊಹಮ್ಮದ್ ತನ್ವೀರ್ ಸರ್ ಅವರು ವೇದಿಕೆಗೆ ಬರಬೇಕು. ದಯವಿಟ್ಟು ಗಟ್ಟಿ ಚಪ್ಪಾಲೆ ಬರಲಿ. ಒಂದು ಅದ್ಭುತ ಪಂದ್ಯಾಕೂಟವನ್ನು ಇಲ್ಲಿ ನಡೆಸಿ